ನೋಡಿ ಫ್ರೆಂಡ್, ಕಷಾಯ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಶ್ವಿನಿ ಲಾಗ್ಸ್ ಡಿಟಿಯಲ್ಲಿ ನೀವು ಸರ್ಚ್ ಮಾಡಿ ಯಾವ ಥರ ಬರುತ್ತೆ ಅಂತ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ 4 ಜನಕ್ಕೆ. ಮತ್ತು 4 ಲವಂಗ, 3 ಏಲಕ್ಕಿ, ಮೆಣಸು, ತುಳಸಿ, 1 ಸ್ಪೂನ್ ಅರಿಶಿನ ಹಾಕ್ಕೋಬೇಕು ನಾವು, ಸ್ವಲ್ಪ ಜೀರಿಗೆ, ನಾವು ಶುಂಠಿ ಹಾಕ್ಕೋಬೇಕು ಒಂದು ಸ್ವಲ್ಪ ಜಾಸ್ತಿನೇ. ಇವು ಚೆನ್ನಾಗಿ ಈ ಥರ ಕುದಿಬೇಕು. ಟೇಸ್ಟಿಗೆ 2 ಸ್ಪೂನ್ ಸಕ್ಕರೆ ಹಾಕ್ಕೋಬೇಕು. ನಾವಿವಾಗ ಅರ್ಧ ಲೀಟ್ರಷ್ಟು ಹಾಲು ತೊಗೊತಿದ್ದೀವಿ. ಈ ಥರ ಹಾಕ್ಕೋಬೇಕು ನಾವು. ಕುದಿದಿದೆ. ಇವಾಗ ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊತಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ನಾವು. ಇವಾಗ ನಾನು ಬೆಲ್ಲ ಹಾಕ್ಕೊತಿದ್ದೀನಿ ಸ್ವಲ್ಪ ಟೇಸ್ಟಿಗೆ. ನೋಡಿ, ಟೇಸ್ಟಿಯಾಗಿರುವ ಕಷಾಯ ರೆಡಿ ಆಗಿದೆ. ಕೆಮ್ಮಿಗೆ ನೆಗಡಿಗೆ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್, ಕಷಾಯ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ತೀನಿ.